ಸ್ನೇಹಿತರೆ, ಪಾರ್ಟ್ ಒನ್ ಮತ್ತೆ ಪಾರ್ಟ್ ಟೂ ನಲ್ಲಿ ಸೈನ್ ಜೀರೋ ಡಿಗ್ರಿ ಅಂತ ಹೇಳಿದ್ರೆ ಜೀರೋ, ಸೈನ್ 30 ಡಿಗ್ರಿ ಅಂತ ಹೇಳಿದ್ರೆ 1/2, ಸೈನ್ 45 ಡಿಗ್ರಿ ಅಂತ ಹೇಳಿದ್ರೆ 1/√2, ಸೈನ್ 60 ಅಂತ ಹೇಳಿದ್ರೆ √3/2, ಸೈನ್ 90 ಅಂತ ಹೇಳಿದ್ರೆ +1, ಹಾಗೆ ಸೈನ್ 180 ಅಂತ ಹೇಳಿದ್ರೆ 0 ಅಂತ ಆಲ್ರೆಡಿ ನಾವು ಹಿಂದಿನ ಎರಡು ವಿಡಿಯೋದಲ್ಲಿ ಕಲ್ತ್ಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ಅಂದ್ರೆ ಪಾರ್ಟ್ 3 ನಲ್ಲಿ ಸೈನ್ 120 ಡಿಗ್ರಿ, ಸೈನ್ 35 ಡಿಗ್ರಿ ಹಾಗೆ ಸೈನ್ 150 ಡಿಗ್ರಿ ವ್ಯಾಲ್ಯೂಸ್ ನ ಐಡೆಂಟಿಫೈ ಮಾಡ್ತಾ ಹೋಗೋಣ. ಈ ಡಯಾಗ್ರಾಮ್ನಲ್ಲಿ ಸೈನ್ ತರ್ಟಿ ಅಂತ ಹೇಳಿದ್ರೆ 1/2, ಈ 1/2 ಇಂದ ಒಂದು ಹಾರಿಜೆಂಟಲ್ ಲೈನ್ ನ ಡ್ರಾ ಮಾಡೋಣ. ಆ ಹಾರಿಜೆಂಟಲ್ ಲೈನ್ ಡ್ರಾ ಮಾಡಿದಾಗ ಸೈನ್ ವೇವ್ ನ ಹಿಟ್ ಮಾಡಿರ್ತಕ್ಕಂತಹ ಜಾಗ 1/2 ಆಗಿರುತ್ತೆ. ಆ ಪಾಯಿಂಟ್ ಇಂದ ಹಾರಿಜೆಂಟಲ್ ಲೈನ್ಗೆ ಪ್ರೊಜೆಕ್ಟ್ ಮಾಡಿದ್ರೆ ಅದು ಸರಿಯಾಗಿ 150 ಡಿಗ್ರಿನ ಹಿಟ್ ಮಾಡ್ತಾ ಇದೆ. ಅಂದ್ರೆ ಸೈನ್ 150 ಡಿಗ್ರಿ ಈಕ್ವಲ್ಸ್ 1/2 ಅಂತ ಆಗುತ್ತೆ. ಅಂದ್ರೆ ಸೈನ್ 30 ಡಿಗ್ರಿ ಅಂತ ಹೇಳಿದ್ರೆ 1/2, ಅದೇ ರೀತಿ ಸೈನ್ 150 ಡಿಗ್ರಿ ಅಂತ ಹೇಳಿದ್ರೆ 1/2 ಆಗತ್ತೆ. ಈಗ ಸೈನ್ 45 ಡಿಗ್ರಿ ತಗೊಳ್ಳೋಣ. ಸೈನ್ 45 ಡಿಗ್ರಿ ಅಂತ ಹೇಳಿದ್ರೆ 1/√2. ಈ 1/√2 ಇದೆಯಲ್ಲ, ಅಲ್ಲಿಂದ ಒಂದು ಹಾರಿಜೆಂಟಲ್ ಲೈನ್ ತಗೋಣ. ಈ ಹಾರಿಜೆಂಟಲ್ ಲೈನ್ ಸೈನ್ ಆರ್ಕ್ ನ 1/√2 ಪಾಯಿಂಟ್ ಅಲ್ಲಿ ಇಂಟರ್ಸೆಕ್ಟ್ ಮಾಡಿದೆ. ಅದೇ ಪಾಯಿಂಟ್ ಇಂದ ಹಾರಿಜೆಂಟಲ್ ಲೈನ್ಗೆ ಪ್ರೊಜೆಕ್ಟ್ ಮಾಡಿದ್ರೆ ಅದು ಸರಿಯಾಗಿ 135 ಡಿಗ್ರಿಯಲ್ಲಿ ಇಂಟರ್ಸೆಕ್ಟ್ ಮಾಡ್ತಾ ಇದೆ. ಅಂದ್ರೆ ಓವರ್ಆಲ್ ಆಗಿ ಸೈನ್ 35 ಡಿಗ್ರಿ ಈಕ್ವಲ್ಸ್ 1/√2 ಆಗುತ್ತೆ. ಅಂದ್ರೆ ಸೈನ್ 45 ಡಿಗ್ರಿ ಈಕ್ವಲ್ಸ್ 1/√2, ಅದೇ ರೀತಿ ಸೈನ್ 135 ಡಿಗ್ರಿ ಈಕ್ವಲ್ಸ್ 1/√2 ಆಗುತ್ತೆ. ಮುಂದುವರೆದಂತೆ ಸೈನ್ 60 ಡಿಗ್ರಿ, ಸೈನ್ 60 ಡಿಗ್ರಿ ಅಂತ ಹೇಳಿದ್ರೆ √3/2. ಇದೇ ಪಾಯಿಂಟ್ ಇಂದ ಒಂದು ಹಾರಿಜೆಂಟಲ್ ಲೈನ್ ತಗೊಂಡ್ರೆ ಆ ಪಾಯಿಂಟು ಆ ಸೈನ್ ಆರ್ಕ್ ನ √3/2 ನಲ್ಲಿ ಇಂಟರ್ಸೆಕ್ಟ್ ಮಾಡಿದೆ. ಅದೇ ಪಾಯಿಂಟ್ ಇಂದ ನಾವು ಕೆಳಗಡೆಗೆ ಪ್ರೊಜೆಕ್ಟ್ ಮಾಡಿದ್ರೆ ಅದು ಸರಿಯಾಗಿ 120 ಡಿಗ್ರಿಯಲ್ಲಿ ಹಿಟ್ ಆಗಿದೆ. ಅಂದ್ರೆ ಸೈನ್ 120 ಡಿಗ್ರಿ ಅಂತ ಹೇಳಿದ್ರೆ √3/2 ಆಗತ್ತೆ. ಅಂದ್ರೆ ಸೈನ್ 60 ಡಿಗ್ರಿ ಈಕ್ವಲ್ಸ್ √3/2, ಅದೇ ರೀತಿ ಸೈನ್ 120 ಡಿಗ್ರಿ ಈಕ್ವಲ್ಸ್ √3/2 ಆಗುತ್ತೆ. ಕೊನೆಯದಾಗಿ ಸೈನ್ 120 ಡಿಗ್ರಿ ಈಕ್ವಲ್ಸ್ √3/2, ಸೈನ್ 135 ಡಿಗ್ರಿ ಈಕ್ವಲ್ಸ್ 1/√2, ಅದೇ ತರ ಸೈನ್ 150 ಡಿಗ್ರಿ ಈಕ್ವಲ್ಸ್ 1/2 ಆಗುತ್ತೆ. ಥ್ಯಾಂಕ್ ಯು.